ಮುರುಘಸ್ವಾಮಿ ವಿರುದ್ಧ ಎರಡನೇ ಎಫ್ಐಆರ್ ದಾಖಲಾಗಿದೆ. ನಾಲ್ವರು ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಮುರುಘಸ್ವಾಮಿ ಮೇಲೆ ಕೇಸ್ ದಾಖಲಾಗಿರುವಂತದ್ದು. ಇದು ಎರಡನೇ ಎಫ್ಐಆರ್ ಪ್ರಕರಣ. ಪೋಕ್ಸೋ ಕೇಸ್ನಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು, ಅದೇ ರೀತಿಯಾದಂಥ ಪ್ರಕರಣ. ಈ ಬಾರಿ ನಾಲ್ವರು ವಿದ್ಯಾರ್ಥಿನಿಯರು ದೂರನ್ನು ಕೊಟ್ಟಿದ್ದಾರೆ. ಎರಡನೇ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಪೀಠ ತ್ಯಾಗಕ್ಕೆ ಒತ್ತಾಯ ಹೆಚ್ಚಾಗ್ತಾ ಇದೆ. ಮಾಜಿ ಸಚಿವ ಏಕಾಂತಯ್ಯ ನೇತೃತ್ವದ ತಂಡದಿಂದ ಬಿಎಸ್ವೈ ಭೇಟಿ ಮಾಡಲಾಗಿದೆ. ಮುರುಘಾಸ್ವಾಮಿ ಪೀಠ ತ್ಯಾಗದ ಬಗ್ಗೆ ಬಿಎಸ್ವೈ ಜೊತೆ ಚರ್ಚೆ. ಸರ್ಕಾರದಿಂದಲೇ ಮುರುಘಾಸ್ವಾಮಿ ವಜಾಕ್ಕೆ ಆಗ್ರಹಿಸಲಾಗ್ತಾ ಇದೆ. ಅರುಣ್ ವಜಾ ಮಾಡ್ರಿ, ಕಳಂಕ ತಂದಿಟ್ಟಿದ್ದಾರೆ ಪೀಠಕ್ಕೆ ಅನ್ನುವಂಥ ಆಗ್ರಹ. ಮೊನ್ನೆನೂ ಕೂಡ ಏಕಾಂತಯ್ಯ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಸಭೆಯನ್ನು ನಡೆಸಲಾಗಿತ್ತು. ಈ ಸಂದರ್ಭದಲ್ಲೂ ಕೂಡ ಇದೇ ಆಗ್ರಹವನ್ನು ಮಾಡಲಾಗಿತ್ತು, ಸರ್ಕಾರದಿಂದ ಕಿತ್ತಾಕ್ಬೇಕು ಇವ್ರ ಪೀಠದಿಂದ ಅಂತ. ಏಕಾಂತಯ್ಯ ಅವರ ನೇತೃತ್ವದಲ್ಲಿ ನಡೆದಂತ ವೀರಶೈವ ಲಿಂಗಾಯತ ಮುಖಂಡರ ಸಭೆಯಲ್ಲಿ ಆಗ್ರಹ ಬಂದಿತ್ತು. ಸಿಎಂ ಇವರು ಜನರಿಗೆ ಪ್ರತಿನಿತ್ಯ ಬೇಕಾಗಿರುವ ಲಾಂಡ್ರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಕಲಿಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಭೇಟಿಗೂ ಮುನ್ನ ಯಡಿಯೂರಪ್ಪನವರ ಜೊತೆ ಸಮಾಲೋಚನೆ. ಚಿತ್ರದುರ್ಗದ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಮುರುಘಾಸ್ವಾಮಿ ವಿರುದ್ಧ ಮಠದ ಭಕ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಇದು ಒಂದು ಮಠಕ್ಕೆ 100 ವರ್ಷಗಳ ಇತಿಹಾಸ ಇರುವಂತಹ ಮಠಕ್ಕೆ ಕಪ್ಪು ಚುಕ್ಕೆ ಬಂದಂತಾಗಿದೆ. ಸೊ ಹೀಗಾಗಿ ಇವರನ್ನ ವಜಾ ಮಾಡಿ ಅಂತ ಹೇಳ್ತಾ ಇದ್ರು. ಈ ಹಿಂದೆ ನಡೆದಂತ ವೀರಶೈವ ಲಿಂಗಾಯತ ಮುಖಂಡರ ಸಭೆಯಲ್ಲಿ ಏಕಾಂತಯ್ಯ ಅವರ ನೇತೃತ್ವದಲ್ಲಿ ನಡೆದಿತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯ MLC ನವೀನ್ ಅವರು ಕೂಡ ಭಾಗಿಯಾಗಿದ್ರು, ಸಾಕಷ್ಟು ಜನ ಲಿಂಗಾಯತ ಮುಖಂಡರು ಭಾಗಿಯಾಗಿದ್ರು. ಆ ಟೈಮ್ನಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗಿತ್ತು. ನಾವು ಕೇಳ್ತೀವಿ ಲಿಂಗಾಯತ ಮುಖಂಡರನ್ನ, ಮುಖ್ಯಮಂತ್ರಿಗಳನ್ನ ಕೂಡ ಹೋಗಿ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ವಿನಾಯಕ್, ಒಂದ್ ಕಡೆ ನೋಡ್ತಾ ಇದ್ವಿ ಎರಡನೇ FIR ಪ್ರಕರಣ ಅಂದ್ರೆ ಪೋಕ್ಸೋ ಕೇಸ್ ನಲ್ಲಿ ದಾಖಲಾಗಿರುವಂತದ್ದು, ಮತ್ತೊಂದ್ ಕಡೆ ಪೀಠ ತ್ಯಾಗಕ್ಕೆ ಏಕಾಂತಯ್ಯ ಅವರ ನೇತೃತ್ವದಲ್ಲಿ ಮೊನ್ನೆ ಕೂಡ ಒಂದು ದೊಡ್ಡ ಸಭೆಯನ್ನ ನಡೆಸಲಾಗಿತ್ತು. ಆ ಟೈಮ್ನಲ್ಲೂ ಪೀಠ ತ್ಯಾಗವನ್ನ ಮಾಡುವಂತ ನಿಟ್ಟಿನಲ್ಲಿ ಆಗ್ರಹಿಸಲಾಗಿತ್ತು. ಈಗ ಯಡಿಯೂರಪ್ಪನವರನ್ನ ಭೇಟಿ ಮಾಡಿದ್ದಾರೆ. ಇವರು ಯಾವ ರೀತಿಯಾಗಿ ಪೀಠ ತ್ಯಾಗಕ್ಕೆ ಒತ್ತಡವನ್ನ ಹಾಕ್ತಾ ಇದ್ದಾರೆ ಈ ತಂಡದವರು? ಪೃಥ್ವಿರಾಜ್, ಚಿತ್ರದುರ್ಗದ ಮುರುಘಾ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂತ ಏನು ಶಿವಮೂರ್ತಿ ಮುರುಘಾ ಶರಣರು ಇದ್ದಾರೆ, ಇವರ ಮೇಲೆ August 26 ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅಲ್ಲಿಂದಲೂ ಕೂಡ ಮಠದ ಭಕ್ತರು ಮುಖಂಡರ ವಿರೋಧ ವ್ಯಕ್ತವಾಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಮುರುಘಾ ಮಠ ಇರುವಂತದ್ದು ಒಂದು ಶೂನ್ಯ ಪೀಠ ಪರಂಪರೆಯ ಇತಿಹಾಸದಲ್ಲಿ ಈ ಮಠಕ್ಕೆ ಇವರಿಂದ ಒಂದು ಕಳಂಕ ಬಂದಿದೆ. ಇವರು ಈ ಕೂಡ್ಲೆ ಈ ಮಠದಿಂದ ನಿರ್ಗಮಿಸಬೇಕು, ಪೀಠ ತ್ಯಾಗವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮುರುಘಾ ಮಠ ಉಳಿವಿಗಾಗಿ ಒಂದು ಸಮಾಲೋಚನಾ ಸಭೆಯನ್ನ ವೀರಶೈವ ಮುಖಂಡರು ಮಾಡಿದ್ದಂಥದ್ದು. ಅದು ಯಾರ ನೇತೃತ್ವದಲ್ಲಿ ಅಂತ ಹೇಳಿದ್ರೆ ಮಾಜಿ ಸಚಿವ ಏಕಾಂತಯ್ಯ ಅವರ ನೇತೃತ್ವದಲ್ಲಿ ಸಮಾಜದ ಅನೇಕ ಮುಖಂಡರು ಭಕ್ತರು ಭಾಗವಹಿಸಿದ್ದಂತು. ಆ ಸಭೆಯಲ್ಲಿ ಏನು ಪ್ರಮುಖವಾಗಿ ನಿರ್ಣಯವಾಗಿದ್ದಂಥದ್ದು ಅಂತ ಹೇಳಿದ್ರೆ, ಈ ಮುರುಘಾ ಮಠದ ಸ್ವಾಮಿ ಏನಿದ್ದಾರೆ ಇವರಿಂದ ಮಠಕ್ಕೆ ಧಕ್ಕೆಯಾಗಿದೆ, ಮಠದ ಹೆಸರಿಗೆ ಕಳಂಕ ಬಂದಿದೆ, ಇವರು ಕೂಡ್ಲೇ ಇಲ್ಲಿಂದ ಪೀಠ ತ್ಯಾಗವನ್ನ ಮಾಡಬೇಕು, ಇಲ್ಲಿ ಬೇರೆ ಸ್ವಾಮೀಜಿಯ ಆಯ್ಕೆಗೆ ಅನುವು ಮಾಡಿಕೊಡ್ಬೇಕು ಅನ್ನುವಂತಹ ಆಗ್ರಹವು ಕೂಡ ಬಂದಿತ್ತು. ಅಷ್ಟೇ ಅಲ್ಲದೆ ಏನು ಮಾಜಿ ಸಚಿವ ಏನು ಏಕಾಂತಯ್ಯ ಅವರಿದ್ದಾರೆ, ಅವರು ಆ ಸಭೆಯಲ್ಲಿ ನೇತೃತ್ವವನ್ನು ವಹಿಸಿದ್ರು. ಅದರ ಜೊತೆಗೆ ಏನು MLC ಅವರಾಗಿರ್ತಕ್ಕಂತ ನವೀನ್ ಇದ್ದಾರೆ, ಅವರು ಕೂಡ ಭಾಗವಹಿಸಿದ್ರು. ಆ ಸಭೆಯಲ್ಲಿ ಪ್ರಮುಖವಾಗಿ ನಿರ್ಣಯ ಆಗಿದ್ದಂಥದ್ದು ಅಂತ ಹೇಳಿದ್ರೆ, ಈ ಸ್ವಾಮೀಜಿಯನ್ನ ಪೀಠ ತ್ಯಾಗ ಮಾಡ್ಲಿಕ್ಕೆ ಸರ್ಕಾರ ಮಧ್ಯಪ್ರವೇಶವನ್ನ ಮಾಡಬೇಕು, ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು, ಹೊಸ ಸ್ವಾಮೀಜಿಯನ್ನ ಆಯ್ಕೆ ಮಾಡ್ಲಿಕ್ಕೆ ಇವರು ಮಧ್ಯ ಪ್ರವೇಶ ಮಾಡಬೇಕು. ಯಡಿಯೂರಪ್ಪನವ್ರನ್ನ ಮಾತಾಡಿಸ್ತಾ ಇದ್ದಾರೆ, ಇನ್ನೂ ಒಂದ್ ಕಡೆ ಬಸವರಾಜ ಬೊಮ್ಮಾಯಿ ಅವ್ರಿಗೂ ಕೂಡ ಮನವಿಯನ್ನ ಮಾಡ್ಕೊಳ್ಳಿದ್ದಾರೆ. ಯಾಕೆ ಸ್ವಾಮೀಜಿಯನ್ನ ಹೋಗ್ಬಿಟ್ಟು ಅವ್ರನ್ನೇ ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡ್ಬಿಟ್ಟು ಪೀಠ ತ್ಯಾಗ ಮಾಡ್ಬಿಡಿ, ನಮ್ ಪೀಠಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಭಕ್ತರ ಒಂದು ಆಗ್ರಹ ಕೂಡ ಇದೆ.